Hello friends, good morning. Welcome to Money Energy. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರುವ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಥ್ಯಾಂಕ್ ಯು ಆಲ್ ಮೈ ಸಬ್ಸ್ಕ್ರೈಬರ್ಸ್. ದುಡ್ಡು, ಸಂಪತ್ತು, ಅಷ್ಟು ಐಶ್ವರ್ಯಗಳು ಬರಬೇಕು ಅಂದರೆ ನಮ್ಮ ಒಂದು ಆ್ಯಟಿಟ್ಯೂಡ್ ಹೇಗಿರಬೇಕು, ಹೇಗೆ ನಮ್ಮ ಆ್ಯಟಿಟ್ಯೂಡ್ ಚೇಂಜ್ ಮಾಡ್ಕೋಬೇಕು, ಯಾವ ಆ್ಯಟಿಟ್ಯೂಡ್ ಚೇಂಜ್ ಆದರೆ ದುಡ್ಡು, ಸಂಪತ್ತು, ಅಷ್ಟು ಐಶ್ವರ್ಯಗಳನ್ನ ನಾವು ಆಕರ್ಷಿಸಬಹುದು ಅನ್ನೋದೇ ಇವತ್ತಿನ ನಮ್ಮ ವಿಡಿಯೋನ ಟಾಪಿಕ್. ತಿಳ್ಕೊಬೇಕು ಅಂತಿದೀಯಾ? ಹಾಗಾದರೆ ಯಾರಾದರೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಕೆಲವು ಅಭ್ಯಾಸಗಳಿರುತ್ತೆ, ಅವು ಚಿಕ್ಕವಾಗಿಂದ ಅಭ್ಯಾಸ ಹೋಗಿರುತ್ತೆ ನಮಗೆ, ಅವು ಚೇಂಜ್ ಮಾಡ್ಕೋಬೇಕು. ಆ ಆ್ಯಟಿಟ್ಯೂಡ್ನ ಚೇಂಜ್ ಮಾಡಬೇಕು. ಅಂಥ ಒಂದು ಆ್ಯಟಿಟ್ಯೂಡ್ಸ್ ಏನು, ಆ ಆ್ಯಟಿಟ್ಯೂಡ್ಸ್ ಏನು ಅಂದರೆ ನಾವು ತಿನ್ನುವಂಥ ಫುಡ್ಡಿಂದ ಚೇಂಜ್ ಆಗಬೇಕು. ಅಂದರೆ ಡಿಫ್ರೆಂಟಾಗಿ ಥಿಂಕ್ ಮಾಡಬೇಕು, ಡಿಫ್ರೆಂಟಾದ ವೇ ಅಲ್ಲಿ ಥಿಂಕ್ ಮಾಡಬೇಕು. ದುಡ್ಡು ಸಂಪತ್ತನ್ನ ಆಕರ್ಷಿಸಬೇಕು ಅಂದರೆ ನಾವು ಬದಲಾಗಬೇಕು. ಆ ಬದಲಾವಣೆ ಹೇಗಿರಬೇಕು ಅಂದರೆ, ಇವಾಗ ನಾವು ಫಸ್ಟು ಚೇಂಜಸ್ ಅನ್ನೋದು ನಾವು ತಿನ್ನೋ ಒಂದು ಆಹಾರದಿಂದ ಚೇಂಜಸ್ಸನ್ನು ಮಾತಾಡ್ಕೊಂಡು ಹೋಗೋಣ ಫ್ರೆಂಡ್ಸ್. ಈಗ ನೈಟ್ ಮಿಕ್ಕಿದೆ, ಬೆಳಗ್ಗೆ ತಿನ್ನೋಣ ಬಿಡು ಅಂತ ಬೆಳಗ್ಗೆ ಅದನ್ನೇ ತಿಂತೀವಿ. ಅದು ನಮಗೆ ತುಂಬ ವರ್ಷಗಳಿಂದ ಅಭ್ಯಾಸ ಮಾಡ್ಕೊಂಡು ಬಂದುಬಿಟ್ಟಿರ್ತೀವಿ. ಮತ್ತು ಮಕ್ಕಳು ಸ್ಕೂಲಿಂದ ಬಾಕ್ಸಸ್ಸಲ್ಲಿ ಬಿಟ್ಬಿಟ್ಟು ಬಂದ್ಬಿಡ್ತಾರೆ, ಅಥವಾ ಮಕ್ಕಳು ಡೈಲಿ ಚೆನ್ನಾಗಿ ತಿಂತಾ ಇರ್ತಾರೆ, ಅವತ್ತು ಒಂದಿನ ಏನೋ ತಿಂದಿರಲ್ಲ ಅಂದ್ಕೊಳ್ಳೋಣ, ಅವತ್ತು ಸುಮ್ಮನೆ ಒಂದು ಅರ್ಧ ಗಂಟೆ ಲೆಕ್ಚರ್ ಕೊಡ್ತೀವಿ, ಅಯ್ಯೋ ಹಂಗೆ ಬಿಟ್ಟಿಯಾ, ಹಿಂಗೆ ಬಿಟ್ಟಿಯಾ, ತಿಂದಿಲ್ಲ ಅದು ಇದು ಅಂತ. ಯಾಕೆ ಬೈತೀವಿ? ಬೈಬಾರ್ದು ಫ್ರೆಂಡ್ಸ್. ಆ್ಯಕ್ಚುಲಿ ಅದು ಆ ಮಗು, ಡೈಲಿ ತಿನ್ನೋ ಮಗು ಇವತ್ತು ಬಿಟ್ಟಿದೆ ಅಂದರೆ ಅದಕ್ಕೆ ಕಾರಣ ಏನೋ ಇದೆ ಅಂತ ನೀವು ಡಿಫ್ರೆಂಟ್ ವೇಯಲ್ಲಿ ಥಿಂಕ್ ಮಾಡಿ. ಥಿಂಕ್ ಮಾಡಿ ನೋಡಿದ್ರೆ ಖಂಡಿತ ಅದಕ್ಕೆ ಒಂದು ರೀಸನ್ ಇದ್ದೇ ಇರುತ್ತೆ. ಆ ರೀಸನ್ ಏನು ಗೊತ್ತಾ? ಯಾವುದೋ ಒಂದು ಜೀವಿ ಅಥವಾ ಸೂಕ್ಷ್ಮ ಜೀವಿಗಳು ಆಹಾ ಆ ಒಂದು ನಿಮ್ಮ ಮಗು ಬಿಟ್ಟಿದೆಯಲ್ಲ ಆ ಒಂದು ಫುಡ್ಗೆ ಆಹಾರಕ್ಕಾಗಿ ತಪ್ಪಿಸ್ತಾ ಇರುತ್ತೆ, ಎದುರು ನೋಡ್ತಾ ಇರುತ್ತೆ. ಅದಕ್ಕಾಗಿ ಈ ಮಗು ಇವತ್ತು ಊಟ ಬಿಟ್ಟಿದೆ. ನಾವು ಆ ಒಂದು ಥಿಂಕಿಂಗ್ ನಾವು ಮಾಡಬೇಕು. ಆ ಒಂದು ಪಾಸಿಟಿವ್ ಥಿಂಕಿಂಗ್ ಮಾಡಿದಾಗ ನಮಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ಪ್ರತಿದಿನ ಚೆನ್ನಾಗಿ ತಿಂತಾ ಇದ್ರು ನಿಮ್ಮ ಮಕ್ಕಳು, ಇವತ್ತು ಯಾಕೋ ಬಿಟ್ಕೊಂಡು ಬಂದಿದ್ದಾರೆ, ಅಥವಾ ಮನೆಯಲ್ಲೇ ಆಗಲಿ ಇವತ್ತು ಸರಿಯಾಗಿ ತಿಂದಿಲ್ಲ ಅಂದರೆ ಅದಕ್ಕೆ ಒಂದು ಕಾರಣ ಇರುತ್ತೆ. ಬೈಬಾರ್ದು, ಹೊಡಿಬಾರ್ದು ಮಕ್ಕಳನ್ನ, ಬಿಟ್ಬಿಡಿ ಪರವಾಗಿಲ್ಲ. ಆಹಾರ ತಾನೇ ಆ ಒಂದು ಬಾಕ್ಸಲ್ಲಿ ಬಿಟ್ಟಿರುವಂಥ ಆಹಾರನ ತಗೊಂಡೋಗಿ ಒಂದು ಪೇಪರಲ್ಲಿ ಇಟ್ಕೊಂಡು ಅದ್ರ ಮೇಲೆ ಎತ್ಕೊಂಡೋಗಿ ಸೈಡಲ್ಲಿ ಎಲ್ಲಾದರೂ ಮನೆ ಸೈಡಲ್ಲಿ ಇದ್ಬಿಡಿ. ಯಾವುದೋ ಒಂದು ಜೀವಿಗಳು, ನಾಯಿನೋ ಅಥವಾ ಹಸುಗಳೋ ಅಥವಾ ಯಾವುದು ಚಿಕ್ಕ ಸೂಕ್ಷ್ಮಾತಿ ಸೂಕ್ಷ್ಮಗಳು ಪ್ರಾಣಿಗಳಿರುತ್ತಲ್ಲ, ಇರುವೆಗಳು ಅದು ಇದು ಇರುತ್ತಲ್ಲ, ಯಾವುದೋ ಒಂದು ಪ್ರಾಣಿ ಅದರ ಒಂದು ಹೊಟ್ಟೆನ ತುಂಬಿಸ್ಕೊಳತ್ತೆ ಈ ಆಹಾರ ತಿನ್ನೋದ್ರಿಂದ. ಇಲ್ಲಿ ನಮಗೆ ಚಿಕ್ಕವಾಗಿಂದ ನಮಗೆ ಒಂದು ಅಭ್ಯಾಸ ಅಂದರೆ ಮನಸ್ತತ್ವ ಬೆಳ್ಕೊಂಡಿದೆ. ಅದು ಏನಂದರೆ ಯಾರಿಗೂ ಏನು ಕೊಡಬಾರ್ದು, ನಾವೇ ತಿನ್ನಬೇಕು, ನಾವೇ ಎಲ್ಲ ಅನುಭವಿಸ್ಬೇಕು. ಹೀಗಿದ್ರೆ ಹೇಗೆ ಯೂನಿವರ್ಸ್ ಕೊಡುತ್ತೆ? ಅಷ್ಟು ಐಶ್ವರ್ಯಗಳು ಬೇಕು ಅಂತ ಇದ್ದೀವಿ, ಬಟ್ ನಮ್ಮ ಮನಸ್ತತ್ವ ಇಲ್ಲಿ ತುಂಬ ಕುಂಠಿತವಾಗಿದೆ ಅಂದರೆ ಚಿಕ್ಕದಾಗಿದೆ. ನಾವು ಬ್ರಾಡ್ ಮೈಂಡೆಡ್ ಆಗಿ ಥಿಂಕ್ ಮಾಡ್ತಾ ಇಲ್ಲ. ಈ ಒಂದು ಮನಸ್ತತ್ವ ಇಟ್ಕೊಂಡು ಅಷ್ಟು ಐಶ್ವರ್ಯಗಳನ್ನ ಪಡಿಬೇಕು ಅಂದರೆ ಹೇಗಾಗತ್ತೆ? ಖಂಡಿತ ಯೂನಿವರ್ಸ್ ಕೊಡೋದಿಲ್ಲ ನಮಗೆ. ನಮ್ಮ ಆ್ಯಟಿಟ್ಯೂಡ್ ಹೇಗಿರಬೇಕು? ಎಲ್ಲವನ್ನು ಬೇರೆಯವರ ಜೊತೆ ಹಂಚ್ಕೊಂಡು ತಿನ್ನಬೇಕು, ಕೊಡಬೇಕು, ಕೊಡುವ ಮನಸ್ತತ್ವ ನಮಗಿರಬೇಕು. ಎಷ್ಟು ಕೊಡ್ತೀವೋ ಅಷ್ಟು ನಮಗೆ ಬರುತ್ತೆ. ಇದು 1000% ನಿಜ ಫ್ರೆಂಡ್ಸ್. ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾವು ಎಷ್ಟು ಕೊಡ್ತೀವೋ ಅಷ್ಟು ಯೂನಿವರ್ಸ್ ನಮಗೆ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ನಾವು ಕೋರಿದ್ದೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ಬ್ರ್ಯಾಂಡೆಡ್ ಡ್ರೆಸ್ಸಸ್ ತೊಗೊಳ್ಳಿ, ಬ್ರ್ಯಾಂಡೆಡ್ ಡ್ರೆಸ್ಸಸ್ನ ಹಾಕ್ಕೊಳ್ಳಿ, ಬ್ರ್ಯಾಂಡೆಡ್ ಶೋರೂಮ್ಸ್ಗೆ ಹೋಗಿ,
ಬ್ರ್ಯಾಂಡೆಡ್ ಬರೀ ಅವ್ರ ಮನೆ ಅವ್ರ ಫ್ಯಾಮಿಲಿ ಹಾಕೊಳಕ್ಕಲ್ಲ ಇಟ್ಟಿರೋದು, ಪ್ರತಿಯೊಬ್ಬರಿಗೂ ಕೊಡೋಕ್ಕೆ ಇರೋದು, ಅವ್ರು ಇಟ್ಟಿರೋದು ಶಾಪ್ ಅದಕ್ಕಾಗಿ. ನೀವು ಹೋಗಿ ಅದು ಯಾಕೆ ಆ ಡ್ರೆಸ್ ಅಷ್ಟು ಕಾಸ್ಟ್ಲಿ ಇದೆ, ಅದರ ವಿಶಿಷ್ಟತೆ ಏನಿದೆ, ಯಾವ ಕ್ಲಾತಿಂದ ಇದು ಮಾಡಿದ್ದಾರೆ, ಪ್ರತಿಯೊಂದು ನೀವು ತಿಳ್ಕೊಳ್ಳಿ. ಆದಷ್ಟು ನಾವು ಆ ಡ್ರೆಸ್ಸಿಂಗ್ ಸ್ಟೈಲ್ ಕೂಡ ಚೇಂಜ್ ಆಗಬೇಕು. ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಹೇಳ್ತೀನಿ ಆ ಆ್ಯಟಿಟ್ಯೂಡ್ ಹೇಗಿರಬೇಕು ಅಂತ. ಈಗ ಫುಡ್ ಬಗ್ಗೆ ನಾವು ನೋಡೋಣ. ಈ ವಿಡಿಯೋಲಿ ನೀವು ತಿನ್ನುವ ಫುಡ್ ಹೇಗಿರಬೇಕು, ಶುದ್ಧವಾದ ಆಹಾರ ತಿನ್ನಲು ಅಭ್ಯಾಸ ಮಾಡ್ಕೋಬೇಕು. ಶುದ್ಧವಾದ ಅಂದರೆ ಬಿಸಿ ಬಿಸಿ ಆಗಿನಾಗೆ, ಇವಾಗ ರಾತ್ರಿ ಮಿಕ್ಕಿರತ್ತೆ ಅದನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ತಿಂತೀರಾ, ಆ ಥರ ಎಲ್ಲ ಬೇಡ. ಯಾಕೆಂದರೆ ಯು ಆರ್ ದ ಕಿಂಗ್ ಅಂತ ಹೇಳ್ತಾ ಇದ್ದೀವಿ. ಕಿಂಗ್ ಯಾವತ್ತಾದರೂ ಮಿಕ್ಕಿರೋ ಅನ್ನನ ತಿಂತಾರಾ, ಫ್ರಿಡ್ಜಲ್ಲಿ ಇಟ್ಟಿರೋದನ್ನು ತಿಂತಾರಾ? ಆವತ್ತಿನಿಂದ ಅವತ್ತು ಫ್ರೆಶ್ ತ್ರೀ ಟೈಮ್ಸ್ ಮಾರ್ನಿಂಗ್ ಏನು ಆಗಾಗ ಬಿಸಿ ಬಿಸಿ ಮಾಡ್ಕೊಳ್ಳಿ, ತಿನ್ನಿ. ಮಧ್ಯಾಹ್ನ ಎಷ್ಟು ಬೇಕಾಗುತ್ತೋ, ಎಷ್ಟು ಜನ ಇದ್ದೀರಾ ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೊಂಡು ತಿನ್ಬಿಡಿ. ಯಾರಿಗೋಸ್ಕರ ತಿಂತಾ ಇದ್ದೀವಿ? ಒಳ್ಳೆ ಫುಡ್ಡು ನಮಗೋಸ್ಕರ ನಾವು ತಿಂತಾ ಇದ್ದೀವಿ, ಬೇರೆಯವ್ರಿಗೋಸ್ಕರ ಅಲ್ವಲ್ಲ. ನಾವು ಚೆನ್ನಾಗಿದ್ದರೆ ನಮ್ಮ ಹೆಲ್ತ್ ಸಹ ಚೆನ್ನಾಗಿರುತ್ತೆ. ಒಳ್ಳೆ ಒಳ್ಳೆ ಫುಡ್ನ ತಿನ್ನೋದು, ಆಹಾರನ ತಿನ್ನೋದು ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಿಂದ ನಿಮ್ಮ ಜೀವನ ಶೈಲಿ ಚೇಂಜ್ ಆಗಬೇಕು, ತಿದ್ದುಕೊಳ್ಳಿ, ತಿನ್ನುವ ಆ್ಯಟಿಟ್ಯೂಡ್ ಚೇಂಜ್ ಮಾಡ್ಕೊಳ್ಳಿ. ರಾತ್ರಿ ಮಿಕ್ಕಿದೆ ಅಯ್ಯೋ ಯಾಕೆ ವೇಸ್ಟ್ ಮಾಡೋದು ಅಂತ ತಿನ್ಬಿಡೋದು, ಮಾರ್ನಿಂಗ್ ತಿನ್ನೋದು ಅಥವಾ ಫ್ರಿಡ್ಜ್ನಲ್ಲಿ ಇಟ್ಟಿರೋದು 3-4 ಡೇಸ್ ಇಟ್ಕೊಂಡು ಕೆಲವರು ತಿಂತಾರೆ, ಆ ಥರ ಫುಡ್ಡನ್ನು ತಿಂತೀರಾ? ಬಿಸಾಕಿದ್ರೆ ಎಲ್ಲಿ ವೇಸ್ಟ್ ಆಗತ್ತೋ, ಬಿಸಾಕೋ ಬದಲು ನಾವೇ ತಿನ್ಬಿಡೋಣ ಬಿಡು, ಬೇರೆಯವ್ರಿಗೆ ಕೊಡ್ಬೋದಲ್ಲ, ದಾನ ಮಾಡ್ಬೋದಲ್ಲ, ಇಟ್ಕೊಂಡು ಬದಲು ಅಕ್ಕಪಕ್ಕ ಬಡವ್ರು ಇರ್ತಾರೆ ಅಂಥವ್ರಿಗೆ ಎತ್ಕೊಂಡು ಹೋಗಿ ಕೊಡಿ, ಅಥವಾ ನಾಯಿಗಳಿಗೆ ಆಚೆ ಬಿಸಾಕಬೇಡಿ ಫುಡ್ನ, ದಯವಿಟ್ಟು ಆಚೆ ಬಿಸಾಕೋದು ತುಂಬ ತಪ್ಪು. ಅದೇ ಒಂದು ಪೇಪರ್ ಮೇಲೆಲ್ಲ ಅಥವಾ ಒಂದು ತಟ್ಟೆಯೆಲ್ಲ ಎತ್ಕೊಂಡು ಹೋಗಿ ಸೈಡಲ್ಲಿ ಇಟ್ಬಿಡಿ, ಯಾವುದೋ ಒಂದು ಪ್ರಾಣಿ ತಿನ್ನತ್ತೆ. ವೇಸ್ಟ್ ಅಂತೂ ಮಾಡಬೇಡಿ, ವೇಸ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು ನೀವು ತಿನ್ನಬೇಡಿ, ಎಷ್ಟು ಬೇಕೋ ಅಷ್ಟೇ ತಿನ್ನಿ. ಚೈನ್ ಫ್ರಿಡ್ಜಲ್ಲಿ ಇಟ್ಬಿಡು, ಅಯ್ಯೋ ನಾಳೆ ಬಿಸಿ ಮಾಡ್ಕೊಂಡು ತಿನ್ನೋಣ ಬಿಡು, ಇದು ಈ ಅಭ್ಯಾಸಗಳೆಲ್ಲ ಚೇಂಜ್ ಆಗಬೇಕು. ಈ ಮನಸ್ತತ್ವ ಯಾವಾಗ ಚೇಂಜ್ ಆಗುತ್ತೋ ಆಗ ನಿಮ್ಮ ಮೈಂಡ್ ಸೆಟ್ ಬದಲಾಗುತ್ತೆ. ನಿಮ್ಮ ಒಂದು ಮೈಂಡ್ ಸೆಟ್ ಬದಲಾದರೆ ಯೂನಿವರ್ಸ್, ನಿಮ್ಮ ಒಂದು ಸಬ್ ಕಾನ್ಷಿಯಸ್ ಮೈಂಡ್ ಅಥವಾ ಯೂನಿವರ್ಸ್ ಅಥವಾ ನೀವು ನಂಬಿರೋ ದೇವರೇ ಆಗಲಿ ಪ್ರತಿಯೊಂದು ಬರೋಕ್ಕೆ ಕೊಡ್ತಾರೆ, ದೇವರು ಕೊಡ್ತಾರೆ ಅಥವಾ ಯೂನಿವರ್ಸ್ ಕೊಡ್ತಾರ ಅಥವಾ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಂದ ನೀವೇ ಅಟ್ರಾಕ್ಟ್ ಮಾಡ್ತೀರಾ. ಹೆಂಗೆ ನೋಡಿದ್ರೂ ಅದು ಅಷ್ಟು ಐಶ್ವರ್ಯಗಳು ನಿಮಗೆ ಬರೋಕ್ಕೆ ಸ್ಟಾರ್ಟ್ ಆಗತ್ತೆ. ಖಂಡಿತವಾಗೂ ನಮ್ಮ ಒಂದು ಮೈಂಡ್ ಸೆಟ್ ಚೇಂಜ್ ಆಗಲೇಬೇಕು. ಶುದ್ಧವಾದ ಊಟನ ಮಾಡಬೇಕು. ಕೇವಲ ಶುದ್ಧವಾದ ಊಟ ಅಷ್ಟೇ ಅಲ್ಲ, ವೆರೈಟೀಸ್ 3-4 ವೆರೈಟೀಸ್ ಅಥವಾ 4-5 ವೆರೈಟೀಸ್ ಇರೋ ಥರ ಪ್ರತಿದಿನ ನೋಡ್ಕೊಳ್ಳಿ. ಒಂದು ಪಲ್ಯ, ಒಂದು ಸಾರು, ಮುದ್ದೆ ಅಥವಾ ಚಪಾತಿ ಅಥವಾ ಫ್ರೂಟ್ಸ್, ತುಪ್ಪ, ತುಂಬ ಒಳ್ಳೆಯದು, ತುಪ್ಪ ಹಾಕ್ಕೊಳ್ಳಿ, ಮತ್ತು ಕರ್ಡ್ಸು, ಈ ಎಲ್ಲ ವೆರೈಟೀಸು ರಾಜರು ಹೇಗೆ ತಿಂತಾರೆ ಆ ಥರ ಊಟಗಳು ನಾವು ತಿನ್ನಬೇಕು. ಯಾಕೆ ಅಂದರೆ ನೀವಿಲ್ಲಿ ಯು ಆರ್ ದ ಕಿಂಗ್, ಯು ಆರ್ ದ ಕ್ರಿಯೇಟರ್ ಅಂತ ಹೇಳ್ತಾ ಇದ್ದೀವಿ. ಕ್ರಿಯೇಟರ್, ಯು ಆರ್ ದ ಕಿಂಗ್ ಅಂದರೆ ಹೇಗಿರಬೇಕು, ಹೇಗೆ ತಿಂತಾರೆ ರಾಜ, ಅದೇ ಥರ ನಾವು ತಿನ್ನಕ್ಕೆ ಆ್ಯಟಿಟ್ಯೂಡ್ನ ಚೇಂಜ್ ಮಾಡ್ಕೋಬೇಕು. ಇದು ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ಒಂದು ಮೈಂಡ್ ಸೆಟ್ ದಿನೇ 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 ಚೇಂಜ್ ಆಗತ್ತೆ. ಇದೆಲ್ಲ ನಿಮಗೆ ಕೇಳಿಸ್ಕೊಳಕ್ಕೆ ನಗು ಥರ ಇರುತ್ತೆ, ನಗು ಬರುತ್ತೆ, ಜೋಕ್ಸ್ ಕಾಮಿಡಿ ಥರ ಇರುತ್ತೆ, ಬಟ್ ಅಲ್ಲ ಫ್ರೆಂಡ್ಸ್, ಇದು ನಿಜ, ಇದು 100% ನಿಜ, ಇದು ನಮ್ಮ ಶಾಸ್ತ್ರಗಳಲ್ಲೇ ಹೇಳಲ್ಪಟ್ಟಿದೆ, ಇದು ಸತ್ಯ. ಇಲ್ಲಿಂದ ನಿಮ್ಮ ಆ್ಯಟಿಟ್ಯೂಡ್ ಚೇಂಜ್ ಮಾಡ್ಕೊಳ್ಳಿ, ರಿಚ್ ಲೈಫ್ಗೆ, ರಿಚ್ ಲೈಫ್ ಸ್ಟೈಲ್ಗೆ ಅಭ್ಯಾಸ ಆಗತ್ತೆ. ನಿಮ್ಮ ರಿಚ್ ಲೈಫ್ ಇಲ್ಲಿಂದನೇ ಮೊದಲಾಗತ್ತೆ, ಊಟದಿಂದನೇ ನಿಮ್ಮ ಒಂದು ಚೇಂಜಸ್ ಆಗಬೇಕು, ಬದಲಾವಣೆಗೆ ಸಹಕರಿಸಬೇಕು. ನೀವು ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಚೇಂಜ್ ಆಗ್ತಾ ಹೋದ್ರೇ ದುಡ್ಡು ಅಷ್ಟು ಐಶ್ವರ್ಯಗಳನ್ನ ನೀವು ಅಟ್ರ್ಯಾಕ್ಟ್ ಮಾಡೋ ಒಂದು ಕೆಪ್ಯಾಸಿಟಿ ನಿಮಗೆ ಬರುತ್ತೆ, ನಿಮ್ಮ ಒಂದು ಮೈಂಡ್ ಸೆಟ್ ಚೇಂಜ್ ಆಗತ್ತೆ. ನಮ್ಮ ಶಾಸ್ತ್ರದಲ್ಲಿ ಸಹ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಗೊತ್ತಾ, ಷಡ್ರಸಕರವಾದ ಭೋಜನವನ್ನು ತಿನ್ನಬೇಕು ಪ್ರತಿಯೊಬ್ಬ ಮನುಷ್ಯ. ಅಂದರೆ 6 ಟೈಪ್ಸ್ ಆಫ್
ಫ್ಲೇವರ್ಸ್ ಅಂದರೆ ರುಚಿಗಳು, 6 ಥರ ರುಚಿಗಳು ಇರುವ ಒಂದು ತಿಂಡಿಗಳನ್ನ ನಾವು ಪ್ರತಿದಿನ ಸೇವಿಸಬೇಕು. ಆಗ ಮನುಷ್ಯ ತುಂಬ ಹೆಲ್ದಿಯಾಗಿರ್ತಾರೆ, ರಸಿಕರಾಗಿರ್ತಾರೆ ಅಂತಲೇ ಶಾಸ್ತ್ರಗಳು ಹೇಳಲ್ಪಟ್ಟಿದೆ. ಇಲ್ಲಿ ನಾನು ಹೇಳ್ತಾ ಇಲ್ಲ, ನಮ್ಮ ಒಂದು ವೈಜ್ಞಾನಿಕ ಶಾಸ್ತ್ರವೇ ಹೇಳಿದ್ದೆ. ಪ್ರತಿ ನಾವು ತುತ್ತು ತಿಂತೀವಲ್ಲ, ಪ್ರತಿಯೊಂದು ತುತ್ತು ತಿನ್ನುವಾಗ ಈ ವಾಕ್ಯನ ಫ್ರೆಂಡ್ಸ್ ನೆನಪಿಟ್ಕೊಂಡು ಈ ವಾಕ್ಯನ ಬರ್ಕೊಳ್ಳಿ, ಪ್ರತಿಯೊಬ್ಬರು ಹೇಳ್ಕೊಳ್ಳಿ. ನಾನು ತಿನ್ನುತ್ತಿರುವ ಆಹಾರ ನನಗೆ ಒಳ್ಳೆಯ ಆರೋಗ್ಯವನ್ನು ಕೊಡುತ್ತದೆ. ಈ ಆಹಾರಕ್ಕೆ ಕೃತಜ್ಞತೆಗಳು. ಕೈಯಲ್ಲಿ ತುತ್ತಿಟ್ಕೊಂಡು ತಿನ್ನೋ ಮೊದಲು ಆ ತುತ್ತನ್ನ ಥ್ಯಾಂಕ್ ಯು ಅಂತ ಹೇಳಿಬಿಟ್ಟು ಈ ಒಂದು ವಾಕ್ಯನ ಹೇಳ್ಕೊಳ್ಳಿ. ನಾನು ತಿನ್ನುತ್ತಿರುವ ಆಹಾರ ನನಗೆ ಒಳ್ಳೆಯ ಆರೋಗ್ಯವನ್ನು ಕೊಡುತ್ತಿದೆ. ಈ ಆಹಾರಕ್ಕೆ ಕೃತಜ್ಞತೆಗಳು. ನಾವು ಆಹಾರ ತಿಂದಾಗೆಲ್ಲ ಪ್ರತಿಯೊಂದು ತುತ್ತಿಗೂ ಥ್ಯಾಂಕ್ ಯು, ಈ ಆಹಾರ ನಾನು ತಿನ್ನುತ್ತಿರುವ ಆಹಾರ ನನಗೆ ಒಳ್ಳೆಯ ಆರೋಗ್ಯವನ್ನು ಕೊಡುತ್ತದೆ ಅಂತ ಪ್ರೀತಿಯಿಂದ ಸಂತೋಷದಿಂದ ಎಂಜಾಯ್ ಮಾಡಿಕೊಂಡು ತಿನ್ನಬೇಕು. ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಇದು ತಿಂದರೆ ಹಿಂಗಾಗತ್ತಂತೆ ಹಂಗಾಗತ್ತಂತೆ. ಮಕ್ಕಳು ಸಹ ನಾವು ಇರಬೇಕಾದ್ರೆ ಅಯ್ಯೋ ಇದು ತಿಂದರೆ ಹಿಂಗೆ ಜ್ವರ ಬರುತ್ತೆ, ಇದು ತಿಂದರೆ ನೆಗಡಿ ಬರುತ್ತೆ, ಅದು ಇದು ಏನಿಲ್ಲ ಫ್ರೆಂಡ್ಸ್. ಎಲ್ಲ ನಾವೇ ಕ್ರಿಯೇಟ್ ಮಾಡ್ಕೊತಾ ಇದ್ದೀವಿ. ವಿ ಆರ್ ದ ಕ್ರಿಯೇಟರ್ಸು. ಯಾವತ್ತೂ ತಿನ್ನಬಾರ್ದು, ಇದು ತಿನ್ನಬಾರ್ದು ಏನಿಲ್ಲ. ತಿನ್ನೋ ಫುಡ್ನ ನೀವು ಸಂತೋಷವಾಗಿ ಪ್ರೀತಿಯಿಂದ ಎಂಜಾಯ್ ಮಾಡ್ಕೊಂಡು ತಿನ್ನಿ. ಟಿ ವಿ ನೋಡಬಾರ್ದು. ತಿನ್ನೋವಾಗ ಟಿ ವಿ ಹಾಕ್ಕೊಂಡು ತಿನ್ನೋದು ಅದೆಲ್ಲ ತಪ್ಪು. ಟಿ ವಿ ಸ್ವಿಚ್ ಆಫ್ ಮಾಡಿ ತಿನ್ನಿ. ಮೊಬೈಲ್ಗಳು ನೋಡ್ಕೊಂಡು ತಿಂತಾರೆ ಕೆಲವರು, ಅದೆಲ್ಲ ತಪ್ಪು. ಮೊಬೈಲ್ನೆಲ್ಲ ಪಕ್ಕಕ್ಕೆ ಇಟ್ಬಿಡಿ. ತಿನ್ನೋವಾಗ ಪ್ರೀತಿಯಿಂದ ಎಂಜಾಯ್ ಮಾಡ್ಕೊಂಡು ನೀವು ತಿನ್ನೋ ಫುಡ್ ಮೇಲೆ ದೃಷ್ಟಿ ಇಟ್ಟು ತಿನ್ನಬೇಕು. ಆಗಲೇ ಆ ಷಡ್ ರಸಕರವಾದ ರುಚಿಗಳು ನಮಗೆ ಅರ್ಥ ಆಗತ್ತೆ. ನೀವು ಟಿ ವಿ ಎಲ್ಲೋ ಹಾಕ್ಕೊಂಡು ಟಿ ವಿ ನೋಡಿಕೊಂಡು ಪಚ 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 ಅಂತ ತಿನ್ಬಿಡ್ತಾ ಇರ್ತೀರ ಫಾಸ್ಟ್ ಫಾಸ್ಟಾಗಿ. ನಿಮಗೆ ಆ ರುಚಿನೇ ಗೊತ್ತಾಗಿರಲ್ಲ ಏನು ತಿಂತಾ ಇದ್ದೀವಿ. ನಾವು ತಿಂದುವ ಇಲ್ಲನ ಸಹ ಕೆಲವ್ರಿಗೆ ಗೊತ್ತಿರಲ್ಲ, ಆ ಥರ ತಿಂತಾರೆ. ಅದಕ್ಕೆ ಹೇಳೋದು, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಮೈನ್ ಮೌನವಾಗಿ ತಿನ್ನಿ. ಯಾರನ್ನ ಮಾತಾಡಬೇಡಿ ತಿನ್ನುವಾಗ. ಆಗಲೇ ಆ ಒಂದು ಆಹಾರದ ರುಚಿ ನಿಮ್ಮ ಒಳಗಡೆ ಹೋಗತ್ತೆ. ಅದನ್ನು ಅನುಭವಿಸ್ಕೊಂಡು ದೃಷ್ಟಿ ಇಟ್ಕೊಂಡು ಆಹಾರದ ಮೇಲೆ ತಿನ್ನಿ. ಆಗ ಖಂಡಿತವಾಗೂ ಡೈಜೆಷನ್ ಸಹ ಹಾಗೇ ಆಗತ್ತೆ, ಹೆಲ್ದಿಯಾಗಿ ಇರ್ತೀವಿ. ಈ ಅಭ್ಯಾಸಗಳನ್ನೆಲ್ಲ ಬಿಡಿ. ಟಿ ವಿ ನೋಡ್ಕೊಂಡು ತಿನ್ನೋದಂತೆ, ಫೋನ್ಗಳು ನೋಡ್ಕೊಂಡು ತಿನ್ನೋದು, ಫೋನ್ ಮಾತಾಡ್ತಾ ತಿಂತಾ ಇರ್ತಾರೆ ಕೆಲವರು, ಇವೆಲ್ಲ ಬಿಟ್ಬಿಡಿ. ಇವೆಲ್ಲ ನಮಗೆ ಕೆಲಸಕ್ಕೆ ಬರಲ್ಲ, ಈ ಸಬ್ಜೆಕ್ಟಲ್ಲೇ ಇಲ್ಲ ಇಂಥವೆಲ್ಲ. ಫಸ್ಟ್ ಇದನ್ನೆಲ್ಲ ಸ್ಟಾಪ್ ಮಾಡಿ, ನಾವು ತಿನ್ನೋ ಒಂದು ಫುಡ್ಡನ್ನ ಎಂಜಾಯ್ ಮಾಡಿಕೊಂಡು ಪ್ರೀತಿಯಿಂದ ತಿನ್ನಿ. ಎಲ್ಲ ಥರದ ರಸಗಳು ಹೋದಾಗ ನಮ್ಮಲ್ಲಿ ಆರೋಗ್ಯ ಹೆಚ್ಚುತ್ತೆ, ನಮ್ಮಲ್ಲಿ ಬ್ರೈನ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಆ್ಯಕ್ಟಿವ್ ಆಗಿ ಇರುತ್ತೆ. ಒಳ್ಳೆ ಒಳ್ಳೆ ಹೋಟೆಲ್ಸ್ಗೆ ಹೋಗಿ, ಒಳ್ಳೆ ಒಳ್ಳೆ 5-star ಹೋಟೆಲ್ಸ್ಗೆ ಅಟ್ಲೀಸ್ಟ್ 1 month once 1 time ಆದರೂ ನಿಮ್ಮ ಒಂದು ಫ್ಯಾಮಿಲಿ, ಮಕ್ಕಳ ಹೆಂಡತಿ ಅಥವಾ ಹಸ್ಬೆಂಡ್ಸ್ನ ಎಲ್ಲ ಫ್ಯಾಮಿಲಿ ಫುಲ್ ಎಲ್ಲರೂ ಹೋಗಿ, ಆಚೆ ಹೋಗಿ ತಿನ್ನಿ, ಎಂಜಾಯ್ ಮಾಡಿ, ಲೈಫ್ ಸ್ಟೈಲ್ನ ಎಂಜಾಯ್ ಮಾಡಿ. ಹೀಗೆ ಆ್ಯಟಿಟ್ಯೂಡ್ ಬದಲಾಯಿಸ್ಕೋಬೇಕು. ದಿನೇ ದಿನೇ ನಿಮ್ಮ ಒಂದು ಆ್ಯಟಿಟ್ಯೂಡ್ ಚೇಂಜ್ ಆಗ್ತಾ ಆಗ ರಿಚ್ ಲೈಫ್ ಸ್ಟೈಲ್ ನಿಮಗೆ ಅಭ್ಯಾಸ ಆಗುತ್ತೆ. ಯಾವಾಗ ರಿಚ್ ಲೈಫ್ ಸ್ಟೈಲ್ ಅಭ್ಯಾಸ ಆಗುತ್ತೋ, ನಿಮಗೆ ಬೇಕಾಗಿರುವ ಆ ರಿಚ್ ಲೈಫ್ ಸ್ಟೈಲ್ಗೆ ಬೇಕಾಗಿರುವ ದುಡ್ಡು ನಿಮಗೆ ಯೂನಿವರ್ಸ್ ಕೊಡುತ್ತೆ. ಓ, ಅವರು ಯೂನಿವರ್ಸ್ ಸಹ ಥಿಂಕ್ ಮಾಡುತ್ತೆ, ಓ ಇವರು ರಿಚ್ ಲೈಫ್ ಸ್ಟೈಲ್ನ ಆಸೆ ಪಡ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಫುಡ್ ತಿನ್ನಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ಹಾಕ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಖಂಡಿತವಾಗೂ ನಾನು ಅವ್ರಿಗೆ ಬೇಕಾಗಿರುವ ಒಂದು ದುಡ್ಡನ್ನು, ಅಷ್ಟು ಐಶ್ವರ್ಯಗಳನ್ನ ಅವ್ರಿಗೆ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ತಥಾಸ್ತು ಅಂತ ಹೇಳ್ಬಿಟ್ಟು ಕೊಡುತ್ತೆ. ನಾವು ಏನೂ ಇಲ್ಲ, ನಾವು ಹಿಂಗೆ ಇರೋದು, ನಾವು ಈ ಥರನೇ ಹಾಕ್ಕೊತೀವಿ, ನಾವು ಚಿಕ್ಕ ಚಿಕ್ಕ ಹೋಟೆಲ್ಸ್ ಅಥವಾ ನಾವು ಹೋಟೆಲ್ಗೆ ಹೋಗೋದಿಲ್ಲ, ನಮ್ಮ ಮನೆಯಲ್ಲಿ ಮಿಕ್ಕಿರೋ ಊಟನಗಳೇ ತಿಂತೀವಿ, ಮಿಕ್ಕಿರೋದು ಬಿಸಾಕೋದು ಬೇಡ, ಬೇರೆಯವ್ರು ಕೊಡೋದು ಬೇಡ, ನಾವೇ ತಿಂತೀವಿ, ಫ್ರಿಡ್ಜಲ್ಲಿ ಇರ್ತೀವಿ, ಹೀಗೇ ಇರಬೇಕು ಅಂದ್ಕೊಂಡ್ರೆ ನೀವು ಖಂಡಿತವಾಗೂ ಬದಲಾಗೋಕ್ಕೆ ಚಾನ್ಸೇ ಇಲ್ಲ, ದುಡ್ಡು ನಿಮ್ಮ ಹತ್ರ ಬರೋದೇ ಇಲ್ಲ. ಲಕ್ಷ್ಮಿ, ದುಡ್ಡು ಅಂದರೆ ಲಕ್ಷ್ಮಿ ಅಂತ ಹೇಳ್ತಾರೆ. ನಾವು ಹಿಂದೂ ಸಂಪ್ರದಾಯದಲ್ಲಿ ಲಕ್ಷ್ಮಿಗೆ ಹೋಲಿಕೆ ಮಾಡ್ತೀವಿ ದುಡ್ಡು ಅಂದರೆ. ಆ ಲಕ್ಷ್ಮಿ ನಾವು ಚೆನ್ನಾಗಿ ಕ್ಲೀನಾಗಿ ಇದ್ರೇ ಬರೋದು. ನಮ್ಮ ನಾವು ತಿನ್ನೋ ಊಟ ಸಹ
ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್. ಇಲ್ಲಿಂದಾನೆ ಆಹಾರದಿಂದಾನೆ ಚೇಂಜಸ್ ಅನ್ನೋದು ಹೋಗ್ತಾ ಹೋಗ್ತಾ ಎಲ್ಲ ಚೇಂಜಸ್ ಮಾಡಿಕೊಂಡು ಹೋಗ್ಬೇಕು. ನಿಮ್ಮ ಒಂದು ಮೈಂಡ್ ಸೆಟ್ ಚೇಂಜ್ ಆದಾಗ ಪಾಸಿಟಿವ್ಗೆ ಚೇಂಜ್ ಆಗಬೇಕು. ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು, ಬ್ರಾಡ್ ಥಿಂಕಿಂಗ್ ಮಾಡಬೇಕು. ಫುಡ್ ವೇಸ್ಟ್ ಆಗತ್ತೆ ಅನ್ನೋ ಮಾತೇ ಬೇಡ ನಿಮ್ಮ ಮನಸ್ಸಲ್ಲಿ. ಖಂಡಿತವಾಗೂ ಮಿಕ್ಕಿದೆಯಾ ಆಹಾರ ಎತ್ಕೊಂಡೋಗಿ ಪ್ರೀತಿಯಿಂದ ನಾಯಿಗಳು ಕೊಡಿ. ಖಂಡಿತ ಆ ಹೊಟ್ಟೆಗಳು ಬೇರೆ ಜೀವಿಗಳ ಹೊಟ್ಟೆಗಳು ತುಂಬಿದಾಗ ಅದು ನಮಗೆ ಆಶೀರ್ವಾದವಾಗಿ ಹಿಂದೆ ಪಡಿತೀವಿ. ನಾವು ಎಷ್ಟು ಕೊಡ್ತೀವೋ ಅಷ್ಟು ಬರಕ್ಕೆ ಸ್ಟಾರ್ಟ್ ಆಗತ್ತೆ. ಇದು ಯೂನಿವರ್ಸಲ್ ಲಾ, ವಿಶ್ವದ ಒಂದು ಲಾ ಇದು. ಖಂಡಿತವಾಗಿಯೂ ನಾವು ಕೊಟ್ಟಷ್ಟು ಹಿಂದೆ ಬರುತ್ತೆ. ಅದು ಪ್ರಾಣಿಗಳು ಕೊಡ್ತೀರಾ ಅಥವಾ ಪ್ರಕೃತಿಗೆ ಕೊಡ್ತೀರಾ ಅಥವಾ ನಮ್ಮ ಬೇರೆಯವ್ರಿಗೆ ನೈಬರ್ಸ್ಗೆ ಅಥವಾ ಫ್ರೆಂಡ್ಸ್ಗೆ ಹೆಂಗಾದ್ರೂ ಪರವಾಗಿಲ್ಲ, ಕೊಡೋದನ್ನ ಕಳೀರಿ ಫಸ್ಟ್. ಸೊ ಲೈಫ್ನ ಎಂಜಾಯ್ ಮಾಡಿ, ಚೆನ್ನಾಗಿರಿ, ಒಳ್ಳೆ ಒಳ್ಳೆ ಊಟಗಳು ಮಾಡಿ, ಒಳ್ಳೆ ಒಳ್ಳೆ ಹೋಟೆಲ್ಸ್ಗೆ ಹೋಗಿ ಎಂಜಾಯ್ ಮಾಡಿ ಲೈಫ್ನ. ಆದಷ್ಟು ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರೋಕ್ಕೆ ಟ್ರೈ ಮಾಡಿ. ನೀವೆಷ್ಟು ಸಂತೋಷವಾಗಿರ್ತೀಯೋ, ನಿಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರುತ್ತೋ, ಎಷ್ಟು ಪಾಸಿಟಿವಾಗಿರ್ತೀರೋ, ಎಷ್ಟು ಪಾಸಿಟಿವ್ ಥಿಂಕಿಂಗಲ್ಲಿ ಇರ್ತೀರೋ, ಅಷ್ಟು ದುಡ್ಡು ಅಷ್ಟು ಐಶ್ವರ್ಯಗಳನ್ನ ನೀವು ಪಡಿತೀರಾ ಅಂತ ಹೇಳ್ತಾ ಇದ್ದೀನಿ. ಕಿಂಗ್ ಅಂತ ಹೇಳ್ತಿದ್ದೀವಿ ಇಲ್ಲಿ ನಮ್ಮ ಸಬ್ಜೆಕ್ಟಲ್ಲಿ. ನೀವೇ ಕಿಂಗ್, ನೀವೇ ರಾಜ, ನೀನೇ ಎಲ್ಲ, ನೀನೇ ಯು ಆರ್ ದ ಕ್ರಿಯೇಟರ್. ನೀವು ಹೇಗೆ ಕ್ರಿಯೇಟ್ ಮಾಡ್ಕೊತೀರೋ ನಿಮ್ಮ ಲೈಫ್ ಹಾಗೆ ಇರುತ್ತೆ. ಹಾಗೆ ಅದಕ್ಕೆ ನೀವು ಕಿಂಗ್ ಅಂದ್ಕೊಂಡು, ಕಿಂಗ್ ಹೇಗೆ ಊಟ ಮಾಡ್ತಾನೆ, ಕಿಂಗ್ ಹೇಗೆ ಅವರ ಒಂದು ಡ್ರೆಸ್ಸಿಂಗ್ ಸ್ಟೈಲ್ ಹೇಗಿರುತ್ತೆ, ಪ್ರತಿಯೊಂದು ಆ ಒಂದು ಚೇಂಜಸ್ ಅಂದರೆ ಕಿಂಗ್ ಅಂದ ತಕ್ಷಣ ನಾವು ಕಿಂಗ್ ಥರ ಡ್ರೆಸ್ಸಸ್ ಹಾಕೋಬೇಕು ಅಂತೆಲ್ಲ ಹೇಳ್ತಾ ಇರೋದು. ಆ ಒಂದು ಪ್ರಯತ್ನ ಪಡಿ, ಅಂದರೆ ರಿಚ್ ಲೈಫ್ ಸ್ಟೈಲ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಖಂಡಿತ ಚೇಂಜಸ್ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿರಬೇಕು. ಆ ಯೂನಿವರ್ಸ್ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸದಾ ಇರಲಿ ಅಂತ ಮನಸಾರೆ ಹಾರೈಸ್ತಾ ಥ್ಯಾಂಕ್ ಯು ಸೋ ಮಚ್. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಒಂದು ಸ್ಮಾಲ್ ಬೆಲ್ ಐಕನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ಸ್ ಆಗಿ ಬರುತ್ತೆ ಅಂತ ಹೇಳ್ತಾ ಲವ್ ಯು ಆಲ್. ಥ್ಯಾಂಕ್ ಯು ಯೂನಿವರ್ಸ್.